ಸೆಪ್ಟೆಂಬರ್ 28ರಂದು ಹಿಂದೂ ಮಹಾಸಭಾ ಗಣಪತಿ ಮೆರವಣಿಗೆ ಮೆರವಣಿಗೆ ಹಿನ್ನೆಲೆಯಲ್ಲಿ ಪೊಲೀಸರಿಂದ ಭಾರೀ ಭದ್ರತೆ ಲಕ್ಷಾಂತರ ಜನರು ಸೇರುವ ನಿರೀಕ್ಷೆ ಶಿವಮೊಗ್ಗದ ಪ್ರತಿಷ್ಠಿತ ಹಿಂದೂ ಮಹಾಸಭಾ ಗಣಪತಿಯ ಮೆರವಣಿಗೆ ಸೆಪ್ಟೆಂಬರ್ 28ರಂದು ನಡೆಯಲಿದೆ ಸದ್ಯ ಕೋಟೆಯ ಭೀಮೇಶ್ವರ ದೇಗುಲದಲ್ಲಿ ಹಿಂದೂ ಮಹಾಸಭಾ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದ್ದು ಪೂಜೆ ಪುನಸ್ಕಾರಗಳು ನಡೆಯತಾ ಇವೆ 11ನೇ ದಿನ ಗಣಪತಿಯ ಮೆರವಣಿಗೆ ನಡೆಯಲಿದೆ ಅಂದು ಮಧ್ಯಾಹ್ನ ಕೋಟೆಯ ಭೀಮೇಶ್ವರ ದೇಗುಲದಲ್ಲಿ ಮೆರವಣಿಗೆ ಆರಂಭವಾಗಲಿದೆ ಈ ಬಾರಿಯೂ ಲಕ್ಷಾಂತರ ಜನರು ಸೇರುವ ನಿರೀಕ್ಷೆಯಲ್ಲಿ ಇದೆ ತಾಳ ಮೇಳಗಳ ಜೊತೆ ಸಾಗುವ ಮೆರವಣಿಗೆಯಲ್ಲಿ ಯುವಕರ ತಂಡಗಳು ನೃತ್ಯವು ಗಮನ ಸೆಳೆಯುತ್ತದೆ ಪ್ರತಿ ಬಾರಿ ಮೆರವಣಿಗೆ ಅಂದ್ರೆ ಪೊಲೀಸರು ಅಭೂತಪೂರ್ವ ಭದ್ರತೆಯನ್ನು ಒದಗಿಸಬೇಕಾಗುತ್ತದೆ ಈ ಬಾರಿ ಸಣ್ಣ ಪುಟ್ಟ ಘಟನೆಗಳು ನಡೆದಿರೋದ್ರಿಂದ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರು ಭದ್ರತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ ಸಾವಿರಾರು ಪೊಲೀಸರ ನಿಯೋಜನೆ ಮಾಡಲಾಗಿದೆ ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನವೂ ಸಹ ಇದ್ದೇ ಇರುತ್ತೆ ಈಗಾಗಲೇ ಕಿಡಿಗೇಡಿಗಳಿಗೆ ಪಾಠ ಕಲಿಸುವ ರೌಡಿಗಳ ಚಲನವಲನಗಳ ಮೇಲೆ ನಿಗಾ ಇಟ್ಟಿರುವ ಕೆಲಸವನ್ನು ಶಿವಮೊಗ್ಗ ಪೊಲೀಸರು ಮಾಡ್ತಾ ಇದ್ದಾರೆ ಶಾಂತಿ ಕದಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವ ಕಡತ್ ಎಚ್ಚರಿಕೆ ಇದೆ ಗಣಪತಿ ಪ್ರೊಸೆಷನ್ಸ್ ಈಗ 5 ದಿನದ ಪ್ರೊಸೆಷನ್ಸ್ ನಿನ್ನೆ ಆಗಿದೆ ಇವತ್ತು 6ನೇ ದಿನ ಪ್ರೊಸೆಷನ್ಸ್ ಕೂಡ ತಯಾರಿ ಬಹಳ ಚೆನ್ನಾಗಿ ಆಗಿದೆ ಎಲ್ಲ ತುಂಬಾ ಪೀಸ್ಫುಲ್ ಆಗಿ ಆಗಿದೆ ಏನು ಸಮಸ್ಯೆಗಳು ಕೂಡ ಇಲ್ಲ ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ನಾಳೆ ಕೂಡ ಒಂದು ರಾಗಿಗುಡದಲ್ಲಿ ಒಂದು 14 ಗಣಪತಿಗಳು ಒಂದೇ ಸಮಯದಲ್ಲಿ ಆಗ್ತದೆ ಅದಾದಮೇಲೆ ರಿಪ್ಪನ್ಪೇಟೆಯಲ್ಲಿ 28ನೇ ತಾರೀಕು ಇದೆ ಸಾಗರದಲ್ಲಿ 28 ಮತ್ತು 29ನೇ ತಾರೀಕು ಇದೆ ಭದ್ರಾವತಿಯಲ್ಲಿ ಹಿಂದೂ ಮಹಾಸಭಾ ಗಣಪತಿ 26ನೇ ತಾರೀಕು ಇದೆ ಆನಂತರ ಹಿಂದೂ ಮಹಾಸಭಾ ಗಣಪತಿ ಶಿವಮೊಗ್ಗ ಸಿಟಿನಲ್ಲಿ 28ನೇ ತಾರೀಕು ಇದೆ ಅದಾದ ನಂತರ ಓಂ ಗಣಪತಿ ಸೆಪ್ಟೆಂಬರ್ 30ನೇ ತಾರೀಕು ಇದೆ ಈದ್ ಮಿಲಾದ್ ಶಿವಮೊಗ್ಗ ಸಿಟಿ ಮತ್ತು ಭದ್ರಾವತಿಯಲ್ಲಿ ಅಕ್ಟೋಬರ್ 1ನೇ ತಾರೀಕು ಇದೆ ಶಿರಾಳಕೊಪ್ಪದಲ್ಲಿ 28ನೇ ತಾರೀಕು ಇದೆ ಸಾಗರದಲ್ಲಿ ಅಕ್ಟೋಬರ್ 2ನೇ ತಾರೀಕು ಇದೆ ತೀರ್ಥಹಳ್ಳಿನಲ್ಲಿ ಸೆಪ್ಟೆಂಬರ್ 28ನೇ ತಾರೀಕು ಇದೆ ಎಲ್ಲ ಕಡೆಗೂ ಕೂಡ ಬಂದೋಬಸ್ತನ್ನ ಬಹಳಷ್ಟು ಬಿಗಿಯಾಗಿ ಮಾಡ್ಕೊಂಡಿದ್ದೀವಿ ಈಗಾಗಲೇ ಒಂದು 2 ತಿಂಗಳಿಂದ ಬಹಳ ಒಳ್ಳೆ ಚೆನ್ನಾಗಿ ಪ್ರಿಪರೇಷನ್ಸ್ ಕೂಡ ಮಾಡಿದ್ದಾರೆ ನಮ್ಮೆಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸಾಕಷ್ಟು ಮುಖಂಡರು ಯಾರಿದ್ದಾರೆ ಕಮಿಟಿ ಮೆಂಬರ್ಸ್ ಯಾರಿದ್ದಾರೆ ಎಲ್ಲರ ಜೊತೆಗೂ ಕೂಡ ಸಾಕಷ್ಟು ಮೀಟಿಂಗ್ ಮಾಡಿ ಅವ್ರನ್ನೂ ಕೂಡ ತುಂಬ ಕಾನ್ಫಿಡೆನ್ಸ್ ತಗೊಂಡು ನಮ್ಮ ಪಾತ್ರ ಸಹಕಾರ ಅಂದರೆ ನಮ್ಮ ಇಲಾಖೆ ಕಡೆಯಿಂದ ತಮ್ಮ ಪ್ರೊಸೆಷನ್ಗಾಗಲಿ ಅಥವಾ ಅಲ್ಲಿ ಏನು ಇನ್ಸ್ಟಾಲೇಷನ್ ಪ್ರತಿಷ್ಠಾಪನೆ ಮಾಡ್ತಾರೆ ಅದಕ್ಕೆಲ್ಲ ರೀತಿ ಸಹಕಾರ ಇರ್ತದೆ ಅಂತಲೂ ನಾವು ಹೇಳಿದ್ದೀವಿ ಅವರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ ಯಾವುದೇ ರೀತಿ ಸಮಸ್ಯೆಗಳು ಇಲ್ಲದೇನೆ ಅದನ್ನು ಮಾಡಿಕೊಡ್ತೀವಿ ಅಂತಂದು ಹೇಳಿದ್ದಾರೆ ಅದಕ್ಕೆ ನಮ್ಮ ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ನಾವು ಸಿದ್ಧತೆಗಳನ್ನ ಮಾಡಬೇಕು ಅದನ್ನು ಕೂಡ ಮಾಡಿದ್ದೀವಿ ಯಾರ್ಯಾರು ಕಿಡಿಗೇಡಿಗಳಿಗೆ ಯಾವ ರೀತಿ ಬಿಗಿ ಮಾಡಬೇಕು ಆ ಕ್ರಮಗಳು ಕೂಡ ನಡೆದಿದೆ ಪ್ರಿವೆಂಟಿವ್ ಕೇಸಸ್ ಕೂಡ ಕೆಲವರ ಮೇಲೆ ಆಗಿದೆ ಕೆಲವರದು ವಾರೆಂಟ್ ಸ್ಪೆಂಡಿಂಗ್ ಯಾವುದಾದಿತ್ತು ಅವ್ರನ್ನೂ ಕೂಡ ನಾವು ಜಾರಿ ಮಾಡಿದ್ದೀವಿ ಇನ್ಮಿಕ್ಕಿದವರು ಕೆಲವರು ಜೈಲಲ್ಲಿ ಕೂಡ ಇದ್ದಾರೆ ಇನ್ನು ಬೇರೆ ಥರದ ಕ್ರಮಗಳನ್ನು ಕೂಡ ನಾವು ತಗೊಂಡಿದ್ದೀವಿ ಯಾವುದೇ ರೀತಿ ಇಶ್ಯೂಸ್ ಇಲ್ಲದೇನೆ ಗಣಪತಿ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬನೂ ಕೂಡ ಶಿವಮೊಗ್ಗದಲ್ಲಿ ನಡೆಯುತ್ತೆ ಮೆರವಣಿಗೆ ಉದ್ದಕ್ಕೂ ಕಾಕಿ ಕಣ್ಗಾವಲು ಮೆರವಣಿಗೆ ಹಿನ್ನೆಲೆಯಲ್ಲಿ ಮಾರ್ಗ ಬದಲಾವಣೆ ಕ್ಯಾಮರಾ ಕಣ್ಗಾವಲು ಸಹ ಮೆರವಣಿಗೆಯ ಉದ್ದಕ್ಕೂ ಇರಲಿದೆ ಮೆರವಣಿಗೆಯು ಭೀಮೇಶ್ವರ ದೇಗುಲದಿಂದ ಪ್ರಾರಂಭವಾಗಿ ಎಸ್ಪಿಎಂ ಮುಖ್ಯ ರಸ್ತೆ ರಾಮಣ್ಣ ಶ್ರೇಷ್ಠಿ ಪಾರ್ಕ್ ಗಾಂಧಿ ಬಜಾರ್ ಶಿವಪ್ಪ ನಾಯಕ ಸರ್ಕಲ್ ಎಎ ಸರ್ಕಲ್ ಬಿಎಚ್ ರಸ್ತೆ ಮೂಲಕ ನೆಹರು ರಸ್ತೆ ಗೋಪಿ ಸರ್ಕಲ್ ದುರ್ಗಿಗುಡಿ ಜೈಲ್ ಸರ್ಕಲ್ ಕುವೆಂಪು ರಸ್ತೆ ಶಿವಮೂರ್ತಿ ಸರ್ಕಲ್ ಮಹಾವೀರ ಸರ್ಕಲ್ ಡಿವಿಎಸ್ ಸರ್ಕಲ್ ಬಿಎಚ್ ರಸ್ತೆ ಕೋಟೆ ಪೊಲೀಸ್ ಸಮೀಪದಿಂದ ಸಾಗಿ ತುಂಗಾ ನದಿಯಲ್ಲಿ ವಿಸರ್ಜನೆಯಾಗಲಿದೆ ಹಾಗಾಗಿ ಶಿವಮೊಗ್ಗದ ನಗರದಲ್ಲಿ ಸಂಚಾರ ಸುಗಮಗೊಳಿಸುವ ನಿಟ್ಟಿನಲ್ಲಿ ವಾಹನ ಸಂಚಾರ ನಿಷೇಧ ಮಾರ್ಗ ಬದಲಾವಣೆ ಮಾಡಲಾಗಿದೆ ಮೆರವಣಿಗೆ ಸಾಗುವ ಮಾರ್ಗದಲ್ಲಿ ಆ ದಿನ 100 ಮೀಟರ್ ಪ್ರದೇಶದಲ್ಲಿ ಎಲ್ಲಾ ವಾಹನಗಳ ಪಾರ್ಕಿಂಗ್ಗೆ ನಿಷೇಧ ಮಾಡಲಾಗಿದೆ ಭದ್ರಾವತಿ ಕಡೆಯಿಂದ ಬರುವ ವಾಹನಗಳು ಬೈಪಾಸ್ ರಸ್ತೆಯ ಮೂಲಕ ಸಾಗುವ ವ್ಯವಸ್ಥೆ ಮಾಡಲಾಗಿದೆ ಹೊನ್ನಾಳಿ ಹರಿಹರ ದಾವಣಗೆರೆಯಿಂದ ಬರುವ ವಾಹನಗಳು ಹೊಳೆ ಬಸ್ ಸ್ಟಾಪ್ ಮೂಲಕ ಬೈಪಾಸ್ ರಸ್ತೆಯ ಕಡೆಗೆ ಹೋಗಬೇಕು ಎಂದು ಸೂಚನೆ ನೀಡಲಾಗಿದೆ ಈಗಾಗಲೇ ಎಡಿಪಿಜಿ ಹಿತೇಂದ್ರ ಅವರು ಸಹ ಶಿವಮೊಗ್ಗಕ್ಕೆ ಭೇಟಿ ನೀಡಿ ಕೈಗೊಳ್ಳಲಾಗಿರುವ ಕ್ರಮಗಳ ಪರಿಶೀಲನೆ ನಡೆಸಿದ್ದಾರೆ ಶಿವಮೊಗ್ಗ ಸೂಕ್ಷ್ಮ ಪ್ರದೇಶವಾಗಿದ್ದು ಮೈಯೆಲ್ಲ ಕಣ್ಣಾಗಿರಬೇಕು ಅನ್ನೋ ಸಂದೇಶವನ್ನು ಪೊಲೀಸರಿಗೆ ಕೊಟ್ಟಿದ್ದಾರೆ ನನಗೆ ಆ ಥರದ ಯಾರು ಕಂಪ್ಲೇಂಟ್ ಹೇಳಿಲ್ಲ ಈಗ ಅಧಿಕಾರಿಗಳು ಮೀಟಿಂಗ್ ಮಾಡಿದ್ರು ಆ ಥರದ ಯಾರು ಕಂಪ್ಲೇಂಟ್ ಏನು ಹೇಳಿಲ್ಲ ಅವರು ಬಟ್ ಅವರ ಸ್ಟಾಫಿಂದ ಅವರು ಕಂಟ್ರೋಲ್ ತೊಗೊಂಡು ಕೆಲಸ ಮಾಡೋದು ಅವ್ರದೇ ಜವಾಬ್ದಾರಿ ರೈಟ್ ರೀ ಎನಿಥಿಂಗ್ ಎಲ್ಸ್ ರೀ ನಾವು ಶಾಂತಿಯುತವಾಗಿ ಹಬ್ಬ ಆಚರಣೆ ಮಾಡಬೇಕಾದ್ದು ಶಿವಮೊಗ್ಗದ ಎಲ್ಲ ನಾಗರಿಕರದ್ದು ಓಕೆ ಮನವಿ ಮಾಡ್ತಾ ಇದ್ದೀವಿ ಗಣೇಶ ಹಬ್ಬ ಒಂದು
ವಿಘ್ನ ವಿನಾಯಕ ಅಗ್ರಪೂಜೆ ಅವರು ಗಣೇಶನಿಗೆ ಆಗುತ್ತೆ ಅಂತ ಗಣೇಶನ ಬಂದು ಕರ್ಕೊಂಡ್ಬಂದಿದ್ದೀರಿ, ಪ್ರತಿಷ್ಠಾಪನೆ ಮಾಡಿದಿರಿ, ಮತ್ತು ಅದನ್ನು ಮುಂದಿನ ವರ್ಷ ಬನ್ನಿ ಅಂತೇಳಿ ಶಾಂತಿಯುತವಾಗಿ ವಿಸರ್ಜನೆ ಮಾಡೋದು ಎಲ್ಲ ನಾಗರಿಕರದ್ದು ಜವಾಬ್ದಾರಿ ಇದೆ. ಪೊಲೀಸ್ ಇಲಾಖೆ ಈ ಬಗ್ಗೆ ಎಲ್ಲ ನಾಗರಿಕರಿಗೆ ಸಹಕಾರ ಕೊಡ್ತೀವಿ ನಾವು. ಶಾಂತಿಯುತ ಮೆರವಣಿಗೆ ನಡೆಸಲು ಪಣ. ಸೂಕ್ಷ್ಮ ಪ್ರದೇಶದಲ್ಲಿ ಪೊಲೀಸರ ನಿಯೋಜನೆ. ಮೆರವಣಿಗೆ ಮುಕ್ತಾಯವಾಗುವವರೆಗೂ ಪೊಲೀಸರಂತೂ ನಿದ್ದೆ ಮಾಡೋದಿಲ್ಲ. ಸೂಕ್ಷ್ಮ ಪ್ರದೇಶದಲ್ಲಿ ಕಾಕಿ ಪಹರೆ ಹಾಕಲಾಗಿದೆ. ಅಪರಾಧ ಕೃತ್ಯ ಎಸಗಿರುವವರ ಮೇಲೆ ನಿಗಾ ವಹಿಸಲಾಗಿದೆ. ಶಿವಮೊಗ್ಗಕ್ಕೆ ಬರೋರು ಹೋಗೋರ ಮೇಲೆ ಪೊಲೀಸರು ಕಣ್ಣಿಟ್ಟಿದ್ದಾರೆ. ಒಟ್ಟಾರೆ ಶಾಂತಿಯುತವಾಗಿ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೆ ಮಾಡೋದಕ್ಕೆ ಪೊಲೀಸರು ಸನ್ನದ್ಧರಾಗಿದ್ದಾರೆ. ನ್ಯೂಸ್ ರೂಮ್ ಕನ್ನಡ ಮೀಡಿಯಂ 24x7.